ಹಾಯ್ ಹಲೋ ವಿದ್ಯಾರ್ಥಿಗಳೇ, ಎಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ. ಇಲ್ಲಿ ಏನಾಗಿದೆ ಅಂದರೆ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್. ಗ್ರೇಸ್ ಮಾರ್ಕ್ಸ್ ಮತ್ತು ಎಲ್ಲ ವಿದ್ಯಾರ್ಥಿಗಳು ಪಾಸ್, 10% ಬರೋಬ್ಬರಿ 10% ಗ್ರೇಸ್ ಮಾರ್ಕ್ಸ್ನ ಕೊಟ್ಟು ಎಲ್ಲ ವಿದ್ಯಾರ್ಥಿಗಳನ್ನ ಪಾಸ್ ಮಾಡಲು ಸೂಚನೆ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಇನ್ಫಾರ್ಮೇಷನ್ನ ಹೇಗೆ ಅಪ್ಲಿಕೇಬಲ್ ಆಗುತ್ತೆ ಅದನ್ನು ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಚಾನಲ್ನ ಫಸ್ಟ್ ಟೈಮ್ ಮಾಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನೋ ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನೋ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟದ ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಗಳು ಕೂಡ ಬರ್ತಾ ಹೋಗ್ತಿದೆ. ನಂತರ ವಿಷಯಕ್ಕೆ ಬರೋದಾದ್ರೆ ನಮಗೆ ಕೆಲವೇ ಅಂಕದಲ್ಲಿ ಫೇಲ್ ಆಗೋರಿಗೆ ಇದು ಶ್ರೀರಕ್ಷ ಅಂತ ಹೇಳ್ಬೋದು. ಎಸ್ ಎಲ್ ಸಿಯಲ್ಲಿ ಪಾಸ್ ಫೇಲ್ನ ಮಾಡೋ ಬದಲು ಪಾಸ್ನ ಮಾಡಲು 10% ಕೃಪಾಂಕ, 10% ಬಂದ್ಬಿಟ್ಟು ಗ್ರೇಸ್ ಮಾರ್ಕ್ಸನ್ನು ನಮಗೆ ಕೊಡ್ತಾ ಇದ್ದಾರೆ. ಅಂದರೆ ಕೃಪಾಂಕ ಅಂದರೆ ಗ್ರೇಸ್ ಮಾರ್ಕ್ಸ್, ಅವರೇ ಉಚಿತವಾಗಿ ಅಂಕಗಳನ್ನು ಕೊಟ್ಟು ಪಾಸ್ ಮಾಡುವುದು. ಇಲ್ಲಿ ನೋಡೋದ್ರೆ ಮೂರು ವಿಷಯಗಳಿಗೆ ಒತ್ತುಬಿಟ್ಟು 10% ಗ್ರೇಸ್ ಮಾರ್ಕ್ಸ್ನ ನಾವು ನೀಡ್ತೀವಿ ಅಂತ ಹೇಳಿ ತಿಳಿಸಿರುತ್ತಾರೆ. ಇಲ್ಲಿ ಏನು ಹೇಳಿದ್ದಾರೆ ಅಂದರೆ ಎಸ್ ಎಲ್ ಸಿ ಫಲಿತಾಂಶಕ್ಕಾಗಿ ಕಾಯುತ್ತಿರುವ ರಾಜ್ಯದ ವಿದ್ಯಾರ್ಥಿಗಳಿಗೆ ಸಿ ಸುದ್ದಿ, ಉತ್ತೀರ್ಣಕ್ಕೆ ಬೆರಳೆಣಿಕೆ ಎಷ್ಟು ಅಂಕಗಳನ್ನು ಕೊರತೆ ಹೊಂದಿರುವ ವಿದ್ಯಾರ್ಥಿಗಳಿಗೆ ಮೂರು ವಿಷಯಗಳಲ್ಲಿ ಶೇಕಡ 10% ಅಂಕವನ್ನು ನೀಡಿ ಪಾಸ್ ಮಾಡಲಾಗುವುದು ಅಂತ ಹೇಳಿ ತಿಳಿಸಿರುತ್ತಾರೆ. ಮತ್ತು ಇಲ್ಲಿ ಅನುತ್ತೀರ್ಣವಾಗಿರುವ ಯಾವುದಾದರೂ ಮೂರು ವಿಷಯಗಳ ಥಿಯರಿ ಪರೀಕ್ಷೆಗೆ ಒಟ್ಟು ಅಂಕಗಳಲ್ಲಿ ಶೇಕಡ 10% ಕೃಪಾಂಕಗಳನ್ನು ನೀಡಿ ಅಗತ್ಯವರು ಹಂಚಿಕೆ ಮಾಡಿ ವಿದ್ಯಾರ್ಥಿ ಇದರಿಂದ ಉಪಯೋಗ ಆಗಿ ಪಾಸ್ ಆಗಬಹುದು ಅಂತೇಳಿ ತಿಳಿಸಿರುತ್ತಾರೆ. ಉದಾಹರಣೆ ಹೇಗೆ ಅಂದರೆ, ಪರೀಕ್ಷೆ ಬರೆದಿರುವ 6 ವಿಷಯಗಳ ಪೈಕಿ 3 ವಿಷಯಗಳಲ್ಲಿ ಉತ್ತೀರ್ಣರಾಗಿರುತ್ತಾರೆ, 6 ವಿಷಯಗಳಲ್ಲಿ 3 ವಿಷಯದಲ್ಲಿ ಪಾಸ್ ಆಗಿರುತ್ತಾರೆ, ಇನ್ನು 3 ವಿಷಯದಲ್ಲಿ ಫೇಲ್ ಆಗಿರುತ್ತಾರೆ. ಆ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯ ತಲಾ 80 ಅಂಕಗಳಿಗೆ ಶೇಕಡ 10% ಒಟ್ಟು 3 ವಿಷಯಗಳು ಸೇರಿ 24 ಅಂಕಗಳನ್ನು ಕೊಟ್ಟು ಪಾಸ್ ಮಾಡ್ತಾರೆ. ಅದೇ ಕನ್ನಡಕ್ಕೆ, ಕನ್ನಡ ವಿಷಯಗಳನ್ನು ಫೇಲ್ ಆದರೆ 100 ಅಂಕಗಳಿಗೆ 10 ಅಂಕಗಳನ್ನು ಗ್ರೇಸ್ ಮಾರ್ಕ್ಸ್ ಕೊಟ್ಟು ಪಾಸ್ ಮಾಡ್ತಾರೆ. ಇದೇ ಇಷ್ಟೇ ಸ್ಟ್ರಾಟಜಿ. ನೀವು ಯಾವ ವಿಷಯಗಳಲ್ಲಿ 80 ಅಂಕಗಳಿಗೆ ಬರೆದಿರ್ತಾರಲ್ಲ ಅದರಲ್ಲಿ 3 ವಿಷಯಗಳಿಗೆ ಸೇರಿಸಿ ಫೇಲ್ ಆಗಿದ್ದರೆ 8 8 8 24 ಅಂಕಗಳನ್ನು ಕೊಟ್ಟು ಪಾಸ್ ಮಾಡ್ತಾರೆ. ಭಾಷಾ ವಿಷಯದಲ್ಲಿ ಫೇಲ್ ಆಗಿದ್ದರೆ 100 ಅಂಕಗಳು ಬರೀತಾರೆ, ನೀವು 10 ಅಂಕಗಳನ್ನು ಕೃಪಾಂಕ ಅಥವಾ ಗ್ರೇಸ್ ಮಾರ್ಕ್ಸ್ನ ಕೊಟ್ಟು ನಿಮ್ಮನ್ನು ಪಾಸ್ ಮಾಡಲಾಗುವುದು ಅಂತೇಳಿ ತಿಳಿಸಿರುತ್ತಾರೆ. ನಂತರ ಇಲ್ಲಿ ಕನ್ನಡ ಭಾಷಾ ವಿಷಯಕ್ಕೆ 100 ಅಂಕಗಳಿಗೆ ಶೇಕಡ 10, ಅಂದರೆ 10 ಅಂಕಗಳಾಗಿರ್ತದೆ. ಹಾಗಾಗಿ ಅನುತ್ತೀರ್ಣ ವಿಷಯಗಳಲ್ಲಿ ಪ್ರಥಮ ಭಾಷೆ ಕನ್ನಡ ಇದ್ದಲ್ಲಿ 3 ವಿಷಯಗಳ ಕೃಪಾಂಕ 26 ಆಗಲಿದೆ. ನಿಮ್ಗೆ ಗೊತ್ತಿರೋ ಹಾಗೆ ಕನ್ನಡದಲ್ಲಿ 10 ಗ್ರೇಸ್ ಮಾರ್ಕ್ಸು, ಬೇರೆ ವಿಷಯಗಳಿಗೆ 8 8 ಗ್ರೇಸ್ ಮಾರ್ಕ್ಸು. ಯಾವ ವಿಷಯದಲ್ಲಿ ನೀವು ಫೇಲ್ ಆಗಕ್ಕೆ ಹೋಗ್ತೀರಾ ಅಥವಾ ಯಾವ ವಿಷಯದಲ್ಲಿ ಕಡಿಮೆ ಅಂಕಗಳನ್ನು ಪಡ್ಕೋತೀರಾ ಆ ವಿಷಯಗಳಲ್ಲಿ ನಿಮಗೆ ಗ್ರೇಸ್ ಮಾರ್ಕ್ಸ್ನ ಕೊಟ್ಟು ಪಾಸ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, 80ಕ್ಕೆ ನೀವು 20 ತೆಗೆದಿರ್ತೀರಾ, 80ಕ್ಕೆ 20 ತೆಗೆದಿರ್ತಾರೆ, 28 ಅಂದ್ಬಿಟ್ಟು ಗ್ರೇಸ್ ಮಾರ್ಕ್ಸ್ ಆಗಿರುತ್ತೆ, ಆ 8 ಮಾರ್ಕ್ಸನ್ನು ಕೊಟ್ಟು ನಿಮ್ಮನ್ನು ಪಾಸ್ ಮಾಡ್ತಾರೆ. ಕನ್ನಡದಲ್ಲಿ 100ಕ್ಕೆ ನೀವು 25 ಪಡ್ಕೊಂಡಿರ್ತೀರಾ, 35 ಪಾಸ್ ಮಾರ್ಕ್ಸ್ ಆಗಿರುತ್ತೆ, 10 ಅಂಕಗಳನ್ನು ಕೊಟ್ಟು ಪಾಸ್ ಮಾಡ್ತಾರೆ. ಇದೇ ರೀತಿ ನಿಮ್ಮ ವಿದ್ಯಾರ್ಥಿಗಳಿಗೆ ಅಂಕಗಳನ್ನು ಕೊಟ್ಟು ಪಾಸ್ ಮಾಡ್ತಾರೆ. ಇದು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.